ಬಂದ ತಕ್ಷಣ ಇಲ್ಲಿ ಯಾವ ಝೋನ್ ಅಂತ ನೋಡಿ, ಇಲ್ಲಿ ಅಡ್ರೆಸ್ ಬಂದಿರುತ್ತೆ ನೋಡಿ. ವರ್ಕ್ ಸ್ಟೇಷನ್ನು ಅಡ್ರೆಸ್ಸು 007 L2 007. ಸೊ ಆ ಲೊಕೇಶನ್ ನೋಡಿ ಚೆಕ್ ಮಾಡಬೇಕು ಫಿಸಿಕಲ್ಲಿ. ನೋಡಿ ಈ ಡಿಟೆಕ್ಟರ್ ಸೆನ್ಸ್ ಆಗಿದೆ, ಅಡ್ರೆಸ್ಸು L207. ಫಸ್ಟ್ ಅಲಾರ್ಮ್ನ ಅಕ್ಸೆಪ್ಟ್ ಮಾಡಬೇಕು. ಆಮೇಲೆ ಇಲ್ಲಿ ಪ್ಯಾನಲ್ನ ಮ್ಯೂಟ್ ಮಾಡಬೇಕು. ಓಕೆ, ಪಾಸ್ವರ್ಡ್ ಹಾಕಬೇಕು. ಈಗ ಡಿಟೆಕ್ಟರ್ನ ರಿಮೂವ್ ಮಾಡಿಬಿಟ್ಟು ಬ್ಲೋಯರ್ಲಿ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಾದ್ಮೇಲೆ ಡಿಟೆಕ್ಟರ್ನ ವಾಪಸ್ ಅದೇ ಬೇಸ್ಗೆ ಹಾಕಬೇಕು. ಪ್ಯಾನಲ್ ಮ್ಯೂಟ್ ಮಾಡಿ ರೀಸೆಟ್ ಕೊಡಿ. ಸೊ ಪ್ಯಾನಲ್ ರೀಸೆಟ್ ಆಗುತ್ತೆ. ರೀಸೆಟ್ ಪ್ರೊಸೆಸ್ ಅಲ್ಲಿದೆ. ಪ್ಯಾನಲ್ ಇವಾಗ ನಾರ್ಮಲ್ ಆಗಿದೆ.